ಪ್ರಿಯರಾದವರೇ, ಯೇಸುಕ್ರಿಸ್ತನ ನಾಮದಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಸ್ಥಳ ಬಹಳ ಸುಂದರವಾಗಿ ಚೆನ್ನಾಗಿದೆ ಅಲ್ಲ? ಅಮೆರಿಕದಲ್ಲಿ ಹರಿಯುವ ದೊಡ್ಡ ನದಿ ಇದು. ಇದನ್ನು ಕೊಲಂಬಿಯಾ ನದಿ ಎಂದು ಕರೆಯುತ್ತಾರೆ. ತುಂಬ ದೊಡ್ಡ ಒಂದು ನದಿ. ಈ ಸ್ಥಳವೆಲ್ಲ ಬಹಳ ಸಮೃದ್ಧಿಯಾಗಿರಲು ಕಾರಣ ಈ ನದಿಯೇ. ಎಲ್ಲಿ ನೀರು ಹರಿಯುತ್ತದೋ ಅಲ್ಲಿ ಸಮೃದ್ಧಿ ಇರುತ್ತದೆ, ಅಲ್ಲಿ ಆಶೀರ್ವಾದ ಇರುತ್ತದೆ. ಜೀವ ನದಿಯಾಗಿರುವ ಯೇಸುಕ್ರಿಸ್ತನು ಯಾರ ಜೀವಿತದಲ್ಲಿ ಇರುತ್ತಾನೋ ಅವರ ಜೀವಿತದಲ್ಲಿ ಸಮೃದ್ಧಿ ಇರುತ್ತದೆ, ಆಶೀರ್ವಾದ ಇರುತ್ತದೆ. ಅದನ್ನೇ ಇದು ನಮಗೆ ಜ್ಞಾಪಕ ಪಡಿಸುತ್ತದೆ. ಸರಿ, ಇಂದು ದೇವರು ಒಂದು ವಾಕ್ಯದ ಮೂಲಕ ನಿಮ್ಮೊಟ್ಟಿಗೆ ಮಾತನಾಡಲು ಬಯಸುತ್ತಾರೆ. ಸತ್ಯ ವೇದದಲ್ಲಿ ದೇವರ ವಾಗ್ದಾನಗಳು ಕೂಡ ಇದೆ, ಕಟ್ಟಳೆಗಳು ಕೂಡ ಇದೆ. ದೇವರು ಕೆಲವೊಮ್ಮೆ ವಾಗ್ದಾನ ಕೊಡುತ್ತಾರೆ, ಕೆಲವೊಮ್ಮೆ ಕಟ್ಟಳೆ ಕೊಡುತ್ತಾರೆ. ನಾವು ಪ್ರಾರ್ಥಿಸಬೇಕಾದ ವಿಧವು ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ. ಇಂದು ನಾವು ಪ್ರಾರ್ಥಿಸಬೇಕಾದ ಒಂದು ವಿಧ ಸತ್ಯವೇದ ಒಂದು ವಾಕ್ಯದಲ್ಲಿ ಇದೆ. ಆ ರೀತಿಯಾಗಿ ಪ್ರಾರ್ಥಿಸಿ ನೋಡಿರಿ, ತಕ್ಷಣ ನಿಮಗೆ ಆಶೀರ್ವಾದ ಉಂಟಾಗುತ್ತದೆ. ಕೀರ್ತನೆಗಳು 67:1 ವಾಕ್ಯದಲ್ಲಿ ಒಬ್ಬ ಭಕ್ತನು ಈ ರೀತಿ ಪ್ರಾರ್ಥಿಸುತ್ತಾನೆ: ದೇವರ ನಮ್ಮನ್ನು ಕಟಾಕ್ಷಿಸಿ ಆಶೀರ್ವದಿಸು, ಪ್ರಸನ್ನ ಮುಖದಿಂದ ನಮ್ಮನ್ನು ನೋಡು. ನೀವು ಇಂದು ಅದೇ ರೀತಿ 3 ಕಾರ್ಯಗಳಿಗಾಗಿ ಪ್ರಾರ್ಥಿಸಬೇಕು. ಮೊದಲನೆಯದಾಗಿ, ದೇವರೇ ನಮ್ಮನ್ನು ಕಟಾಕ್ಷಿಸು, ನಮ್ಮನ್ನು ಕರುಣಿಸು. ನಿಮ್ಮ ಜೀವಿತದಲ್ಲಿ ಯಾವುದೋ ಒಂದು ಕಾರ್ಯದಲ್ಲಿ ಒಂದು ಕಳವಳ, ವೇದನೆ, ಭಯ, ದೇವರು ಕಟಾಕ್ಷಿಸಬೇಕು. ನಾವೇನೋ ತಪ್ಪು ಮಾಡಿದೆವು, ದೇವರು ಕ್ಷಮಿಸಿ ಕಟಾಕ್ಷಿಸಿ ಸಹಾಯ ಮಾಡಬೇಕು. ದೇವರು ಕಟಾಕ್ಷಿಸಿದರೆ ಮಾತ್ರ ಎಂಬ ಅವಸ್ಥೆಯಲ್ಲಿ ಇದ್ದೀರಾ? ದೇವರೇ ನಮ್ಮನ್ನು ಕಟಾಕ್ಷಿಸಿರಿ ಎಂದು ಪ್ರಾರ್ಥನೆ ಮಾಡಿರಿ, ದೇವರು ಖಂಡಿತ ಕಟಾಕ್ಷಿಸುವರು. ಎರಡನೆಯದಾಗಿ, ನಮ್ಮನ್ನು ಆಶೀರ್ವದಿಸಿ. ನೀವು ದೇವರ ಬಳಿ ಕೇಳಬೇಕು, ನಮ್ಮನ್ನು ಆಶೀರ್ವದಿಸಿ. ನಿಮಗೆ ಯಾವ ಆಶೀರ್ವಾದ ಬೇಕು? ಸೌಖ್ಯ ಬೇಕಾ? ಬಿಡುಗಡೆ ಬೇಕಾ? ನೆಮ್ಮದಿ ಬೇಕಾ? ಕುಟುಂಬ ಸಮಾಧಾನ ಬೇಕಾ? ಮಕ್ಕಳ ವಿವಾಹ ಕಾರ್ಯ ನಡೆಯಬೇಕಾ? ಗರ್ಭದ ಆಶೀರ್ವಾದ ಬೇಕಾ? ಸಾಲ ಸಮಸ್ಯೆ ನೀಗಬೇಕಾ? ಯಾವ ಆಶೀರ್ವಾದ ಬೇಕು? ಆತನಲ್ಲಿ ಸಕಲ ವಿಧವಾದ ಆಶೀರ್ವಾದಗಳು ಸಂಪೂರ್ಣವಾಗಿ ಇವೆ. ನೀವೇ ನನ್ನನ್ನು ಆಶೀರ್ವದಿಸಿ, ನಮ್ಮನ್ನು ಆಶೀರ್ವದಿಸಿ, ನಮ್ಮ ಕುಟುಂಬವನ್ನು ಆಶೀರ್ವದಿಸಿ, ನನ್ನ ಸೇವೆಯನ್ನು ಆಶೀರ್ವದಿಸಿ, ನನ್ನ ಉದ್ಯಮವನ್ನು ಆಶೀರ್ವದಿಸಿ, ನನ್ನ ಕೈ ಪ್ರಯಾಸವನ್ನು ಆಶೀರ್ವದಿಸಿ, ನನ್ನ ಭೂಮಿಯನ್ನು ಆಶೀರ್ವದಿಸಿ, ನನ್ನ ಮಕ್ಕಳನ್ನು ಆಶೀರ್ವದಿಸಿ ಎಂದು ಪ್ರಾರ್ಥಿಸಬೇಕು. ನೀವು ಹಾಗೆ ಬೇಡಿಕೊಂಡರೆ ಕರ್ತನು ಆಶೀರ್ವದಿಸುವುದನ್ನು ನೋಡುವಿರಿ. ಅಷ್ಟು ಮಾತ್ರವಲ್ಲ, ದೇವರೇ ಪ್ರಸನ್ನ ಮುಖದಿಂದ ನಮ್ಮನ್ನು ನೋಡು. ಕರ್ತನ ಮುಖ ಬಹಳ ಪ್ರಕಾಶವಾದದ್ದು. ಅಂದರೆ 100,000 ಸೂರ್ಯನನ್ನು ಒಟ್ಟಿಗೆ ಸೇರಿಸಿ ಮಧ್ಯಾಹ್ನ ನೋಡುವುದಕ್ಕೆ ಸಾಧ್ಯವಾ? ಈಗಲೇ ಸೂರ್ಯನನ್ನು ನೋಡಲು ಆಗುತ್ತಿಲ್ಲ. ಆ ರೀತಿ ಆತನು ಬಹಳ ಪ್ರಕಾಶ ಉಳ್ಳವನು. ಆತನ ಮುಖವನ್ನು ನಮ್ಮ ಮೇಲೆ ಪ್ರಕಾಶಿಸಬೇಕು ಎಂಬುದಾಗಿ ನಾವು ಪ್ರಾರ್ಥಿಸಬೇಕಂತೆ. ನಮ್ಮ ಜೀವಿತದ ಯಾವುದೋ ಭಾಗದಲ್ಲಿ ಇರುಳಿದೆ. ನಿಮ್ಮ ಜೀವಿತದಲ್ಲಿ, ಹೃದಯದಲ್ಲಿ, ನಿಮ್ಮ ಮನಸ್ಸಿನಲ್ಲಿ ಒಂದು ಇರುಳು, ಒಂದು ಭಯ, ಕಳವಳ, ಒಂದು ಖಿನ್ನತೆ, ಏನ್ ಮಾಡುವುದೋ ತಿಳಿಯುತ್ತಿಲ್ಲ, ಗೊಂದಲ. ಒಂದು ಇರುಳಿನಂತೆ ಕಾಣುತ್ತಿದೆ, ಒಂದು ಬೆಳಕು ಅವಶ್ಯ. ದೇವರ ಬಳಿ ಕೇಳಿರಿ, ನಿಮ್ಮ ಮುಖವನ್ನು ನನ್ನ ಮೇಲೆ ಪ್ರಕಾಶಿಸ ಮಾಡಿರಿ. ಆ ಬೆಳಕು ಬಂದರೆ ಇರುಳೆಲ್ಲ ನೀಗುತ್ತದೆ, ತಡವರಿಸುವಿಕೆ ನೀಗುತ್ತದೆ, ಗೊಂದಲ ನೀಗುತ್ತದೆ, ಸ್ಪಷ್ಟವಾದ ದಾರಿ ಸಿಗುತ್ತದೆ. ದೇವರ ನಿಮ್ಮ ಮುಖವನ್ನು ನನ್ನ ಮೇಲೆ ಪ್ರಕಾಶಿಸ ಮಾಡಿರಿ. ನೀವು ಹಾಗೆ ಪ್ರಾರ್ಥನೆ ಮಾಡಿ ನೋಡಿರಿ. ನಿಮ್ಮ ಜೀವಿತದಲ್ಲಿ ಕಾಣಲ್ಪಡುವ ಆ ಭಯವೆಂಬ ಇರುಳು, ಕಳವಳ ಎಂಬ ಇರುಳು ನಿಮ್ಮ ಜೀವಿತವನ್ನು ಬಿಟ್ಟು ನೀಗಿ ಒಂದು ಬೆಳಕು ಬಂದು ದೊಡ್ಡ ಸಂತೋಷ ಉಂಟಾಗುತ್ತದೆ. ಈ 3 ಕಾರ್ಯಕ್ಕಾಗಿ ನೀವೀಗ ಪ್ರಾರ್ಥಿಸಬೇಕು. ದೇವರನ್ನು ನೋಡಿ ಹೇಳಿರಿ: ದೇವರೇ ನನ್ನನ್ನು ಕಟಾಕ್ಷಿಸಿರಿ, ದೇವರೇ ನಮ್ಮನ್ನು ಆಶೀರ್ವದಿಸಿ, ನಿಮ್ಮ ಮುಖವನ್ನು ನಮ್ಮ ಮೇಲೆ ಪ್ರಕಾಶಿಸಿರಿ. ಸಿನ್ಸಿಯರ್ ಆಗಿ ಪ್ರಾರ್ಥಿಸಿ ನೋಡಿ. ಹಿಂದೆ ನಿಮ್ಮ ಜೀವಿತದಲ್ಲಿ ಒಂದು ಅದ್ಭುತ ಬದಲಾವಣೆ ಉಂಟಾಗುತ್ತದೆ. ಹೃದಯದಲ್ಲಿ ಕೈಯಿಟ್ಟುಕೊಳ್ಳಿ: ದೇವರೇ ನೀವು ನಮ್ಮನ್ನು ಕಟಾಕ್ಷಿಸಿ ಆಶೀರ್ವದಿಸಿ, ನನ್ನನ್ನು ನನ್ನ ಕುಟುಂಬವನ್ನು ಆಶೀರ್ವದಿಸಿ, ದೇವರೇ ನಿಮ್ಮ ಮುಖವನ್ನು ನಮ್ಮ ಮೇಲೆ ಪ್ರಕಾಶಿಸ ಮಾಡಿರಿ. ಈ ಇರುಳು ನನ್ನ ಹೃದಯವನ್ನು ಬಿಟ್ಟು ನೀಗಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ. ಆಮೇನ್, ಆಮೇನ್.